ಹಾಯ್ ಫ್ರೆಂಡ್ಸ್, ಒಂದು ಗುಡ್ ನ್ಯೂಸ್ ಏನು ಅಂತಂದ್ರೆ ನಮ್ಮ ಊರಲ್ಲಿ ಮಳೆ ಕಡಿಮೆ ಆಗಿದೆ. ಸೊ ಇವಾಗ ಫ್ಲವರ್ಸ್ ಹಾಗೂ ಗಿಡಗಳು ರಿಕವರ್ ಆಗ್ತಾ ಇದೆ. ಇವುಗಳಿಗೆ ನಾವು ಯಾವ ರೀತಿ ಕೇರ್ ಮಾಡಬೇಕು, ಯಾವ ರೀತಿ ಫರ್ಟಿಲೈಸರ್ ಮಾಡಬೇಕು, ಜೊತೆಗೆ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಇನ್ನು ಸ್ವಲ್ಪ ಹೊತ್ತಲ್ಲಿ, ಅಥವಾ ಇನ್ನೊಂದು 2 ದಿನ ಆಗ್ಬೋದು. 70% ಮಳೆ ಕಡಿಮೆ ಆಗಿದೆ. ಸೊ ನಿಮ್ಮ ಊರಲ್ಲಿ, ನಿಮ್ಮ ಏರಿಯಾನಲ್ಲಿ ಮಳೆ ಹೇಗಿದೆ, ಕಡಿಮೆ ಆಗಿದೆ ಅಥವಾ ಇನ್ನೂ ಜಾಸ್ತಿ ಮಳೆ ಇದೆಯಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.